ನೆಗೆಟಿವ್ ಅಂದರೆ ಮೇಯ್ನ್ ಇದರದ್ದು ವೆಯ್ಟ್. ಇದು ಕ್ರ್ಯಾಶ್ ಗಾರ್ಡ್ ಕೊಟ್ಟಿದ್ದಾರೆ. ರೇಡಿಯೇಟ್ರ್ ಭಾರಿ ದೊಡ್ಡ ಉಂಟು. ಗಾಡಿ ಎಕ್ಸಾಸ್ಟ್ಗೆ ಅಂತೂ ನಾನು ಫುಲ್ಲು ಫಿದಾದೆ. ಡ್ಯುಯಲ್ ಎಕ್ಸಾಸ್ಟು, 13 ಲೀಟ್ರ್ ಟ್ಯಾಂಕ್ ಕೆಪಾಸಿಟಿ. ರೈಡಿಂಗ್ ಕಂಫರ್ಟ್ ಉಂಟು. ಗಾಡಿ 0 to 100 ವೆರಿ ಫಾಸ್ಟು. ಹಾಯ್ ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ನ್ಯೂ ವ್ಲಾಗ್. ಇವತ್ತು ನನ್ನ ಜೊತೆ ಬಜಾಜ್ ಅವರ ವೆರಿ ಫೇಮಸ್ ಡಾಮಿನರ್ 400 ಬೈಕ್ ಉಂಟು. ಬಜಾಜ್ ಅವ್ರದ್ದು 400cc ಸೆಗ್ಮೆಂಟ್ನ ಟಾಪ್ ಸೆಲ್ಲಿಂಗ್ ಬೈಕು ಡಾಮಿನರ್ 400. ಬನ್ನಿ ಬೈಕಿನ ಬಗ್ಗೆ ಒಂದು ವಿಡಿಯೋ ನೋಡ್ಕೊಂಡು ಬರುವ. ಬೈಕಿನ ಫ್ರಂಟಲ್ಲಿ ನೋಡೋದಾದರೆ ನಿಮಗೆ ಇಲ್ಲಿ LED ಲೈಟ್ ಕೊಟ್ಟಿದ್ದಾರೆ. ಇದು ಟೂರರ್ ಎಡಿಷನ್ ಆಗಿರೋದ್ರಿಂದ ಇಷ್ಟು ದೊಡ್ಡ ನಿಮಗೆ ವೈಸರ್ ಸಿಗ್ತದೆ. ಬೈಕ್ನ ರೈಟ್ ಸೈಡಲ್ಲಿ ನೋಡೋದಾದರೆ ನಿಮಗೆ ಇಲ್ಲಿ ಒಂದು ರೇಡಿಯೇಟ್ರ್, ಆಮೇಲೆ ಇದು ಕ್ರ್ಯಾಶ್ ಗಾರ್ಡ್ ಕೊಟ್ಟಿದ್ದಾರೆ. ರೇಡಿಯೇಟ್ರ್ ಭಾರಿ ದೊಡ್ಡ ಉಂಟು, ಒಂದು ಟ್ಯಾಬ್ನಷ್ಟು ದೊಡ್ಡ ಉಂಟು. 400cc, ಸೊ 40 horsepower ಜನ್ರೇಟ್ ಮಾಡ್ತದೆ. ಡ್ಯುಯಲ್ ಎಕ್ಸಾಸ್ಟು. ಆಮೇಲೆ ಇದು ಆವಾಗಲೇ ಹೇಳಿದಾಗೆ ಟೂರರ್ ಎಡಿಷನ್ ಆಗಿರೋದ್ರಿಂದ ಒಂದು ಬ್ಯಾಕ್ ಸೈಡಲ್ಲಿ ಒಂದು ಕ್ಯಾರಿಯರ್ ಕೊಟ್ಟಿದ್ದಾರೆ. ಸ್ಪ್ಲಿಟ್ ಸೀಟ್ ಬರ್ತದೆ ನಿಮಗೆ. ಆಮೇಲೆ ಡಾಮಿನರ್ 400 ಬೆಸ್ಟ್ ಇನ್ನೊಂದು ಅಡ್ವಾಂಟೇಜ್ ಏನಂದರೆ ಮೀಟ್ರಲ್ಲಿ ನೋಡ್ಬೋದು, ಇಲ್ಲಿ ಒಂದು ಗೇರ್ ಇಂಡಿಕೇಷನ್ ಕೆಳಗಡೆ ಕೊಟ್ಟಿದ್ದಾರೆ. ಟೈಮು, ಓಡೋಮೀಟ್ರೆಲ್ಲ ಇಲ್ಲಿ ಬರ್ತದೆ ನಿಮಗೆ ಫ್ಯೂಯಲ್ ಹತ್ರ. ಆಮೇಲೆ ಇಲ್ಲಿ ನಿಮಗೆ RPM ಮತ್ತು ಫ್ಯೂಯಲ್ ರೇಂಜ್ ತೋರಿಸ್ತದೆ. ಆಮೇಲೆ ಕೆಲವೊಂದು ABS, ಇಂಜಿನ್ ಮಾಲ್ ಫಂಕ್ಷನ್ ಲೈಟ್ ಎಲ್ಲ ಇಲ್ಲಿ ಕೊಟ್ಟಿದ್ದಾರೆ. ನಿಮಗೆ ಬ್ಯಾಕಲ್ಲಿ LED ಇಂಡಿಕೇಟರ್ಸ್ ಬರ್ತದೆ, LED ಲೈಟು. ಆಮೇಲೆ ನಿಮಗೆ ಟ್ಯಾಂಕ್ ಕೆಪಾಸಿಟಿ ಬಂದರೆ 13 ಲೀಟ್ರ್ ಟ್ಯಾಂಕ್ ಕೆಪಾಸಿಟಿ. ಅಪ್ರಾಕ್ಸಿಮೇಟ್ಲಿ ಒಂದು 27 ಕಿಲೋಮೀಟ್ರ್ ಮೈಲೇಜ್ ಕೊಡ್ತದೆ. ಇದು ಓನರ್ ಫ್ಯೂಯಲ್ ಎಕ್ಸ್ ಹಾಕಿಸಿದ್ದಾರೆ. ಸೊ ಫ್ಯೂಯಲ್ ಎಕ್ಸ್ದು ಅಡ್ವಾಂಟೇಜ್ ಏನಂದರೆ ನಿಮಗೆ ಬೇಕಾದಾಗೆ ಇಂಜಿನ್ಗೆ ಫ್ಯೂಯಲ್ ಕನ್ಸಂಪ್ಷನ್ನ ಅಡ್ಜಸ್ಟ್ ಮಾಡ್ಕೊಳ್ಬೋದು. ಇಲ್ಲಿ ಪ್ಲಸ್ ಮೈನಸ್ ಬಟನ್ ಕೊಟ್ಟಿದ್ದಾರೆ. ಸೊ ಆ ಬೇಸಿಸಲ್ಲಿ ಇಂಜಿನ್ಗೆ ಫ್ಯೂಯಲ್ ಹೋಗೋದನ್ನು ಮ್ಯಾನೇಜ್ ಮಾಡ್ಬೋದು. ಇದರಿಂದ ಮೈಲೇಜ್ಗೆ ಕೂಡ ಅಡ್ವಾಂಟೇಜ್ ಉಂಟು. 2021 ಮಾಡೆಲ್ ಇದು. ಸೊ ಈ ಮಾಡೆಲಲ್ಲಿ ನಿಮಗೆ ಡ್ಯುಯಲ್ ಹೆಡ್ಡರ್ ಕೊಟ್ಟಿದ್ದಾರೆ. ಸೊ ಇದ್ರದ್ದು ಎಕ್ಸಾಸ್ಟ್ ಸೌಂಡ್ ಕ್ರೇಜಿಯಾಗಿ ಉಂಟು. ಸಾಕು, ಇಲ್ಲಿ ಮನೆಯೆಲ್ಲ ಉಂಟು. ಜಾಸ್ತಿ ಸೌಂಡ್ ಮಾಡಿದರೆ ಕಿರಿಕಿರಿ ಆಗ್ತದೆ. ಫ್ರಂಟ್ ಟಯರ್ ನಿಮಗೆ ಇಲ್ಲಿ ಡೈಮಂಡ್ ಅಲಾಯ್ ಕಟ್ ಅಲಾಯ್ ವೀಲ್ಸು. ಹಾಗೆ ಬ್ರೇಕ್ ಬಗ್ಗೆ ಮಾತಾಡೋದಾದರೆ ABS ಉಂಟು, ಫ್ರಂಟ್ ಆ್ಯಂಡ್ ಬ್ಯಾಕ್ ABS ಉಂಟು, ಡಿಸ್ಕ್ ಬ್ರೇಕ್ಸ್ ಎರಡು ಕಡೆನೂ. ಮಾತಾಡಿದ್ದು ಸಾಕು, ಈಗ ಬೈಕ್ ಓಡಿಸಿ ಯಾವ ಥರ ಫೀಲ್ ಉಂಟು ಅಂತ ನೋಡುವ. 400cc ಬೈಕ್ ಆಗಿರೋದ್ರಿಂದ ಒಳ್ಳೆ ಪಿಕಪ್ ಉಂಟು. ಗಾಡಿ ಎಕ್ಸಾಸ್ಟ್ಗೆ ಅಂತೂ ನಾನು ಫುಲ್ಲು ಫಿದಾದೆ. ನನಗೆ ತುಂಬ ಖುಷಿಯಾಗಿದೆ ಈ ಎಕ್ಸಾಸ್ಟ್. ಇದು ಸ್ಟಾಕ್ ಎಕ್ಸಾಸ್ಟೇ, ಬಟ್ ಸ್ವಲ್ಪ ಮಾಡಿಫಿಕೇಷನ್ ಮಾಡಿದಾಗೆ ಸೌಂಡ್ ಕೇಳ್ತದೆ. ಯಾಕಂದರೆ ನಾನು ಬೇರೆ ಡಾಮಿನರ್ ಸೌಂಡ್ ಕೇಳಿದ್ದೇನೆ, ಈ ರೇಂಜಿಗೆ ಸೌಂಡ್ ಬರೋದಿಲ್ಲ ಬೈಕೆಲ್ಲ. ಹಾಗೆ ನಿಮಗೆ ಈ ಗಾಡಿಯಲ್ಲಿ ಪಾಸಿಟಿವ್ ನೆಗೆಟಿವ್ ಅಂತ ಬಂದರೆ ಇದರದ್ದು ಫಸ್ಟ್ ನಾನು ನೆಗೆಟಿವ್ ಹೇಳ್ತೇನೆ. ನನಗೆ ಅನಿಸಿದ್ದು ಈ ಬೈಕಲ್ಲಿ ನೆಗೆಟಿವ್ ಅಂದರೆ ಮೇಯ್ನ್ ಇದರದ್ದು ವೆಯ್ಟ್ 190 ಕಿಲೋ ಉಂಟು. ಹಾಗೆ ನಿಮಗೆ ಫಸ್ಟ್ ಮತ್ತು ಸೆಕೆಂಡ್ ಗೇರಲ್ಲಿ ಹೋಗುವಾಗ ಸ್ವಲ್ಪ ವೆಯ್ಟ್ ಫೀಲ್ ಆಗ್ತದೆ. 400cc ಆಗಿರೋದ್ರಿಂದ ವೆಯ್ಟ್ ಇರ್ತದೆ ಬೈಕು, ಸೊ ಏನು ಮಾಡಲಿಕ್ಕೆ ಆಗೋದಿಲ್ಲ. ಇನ್ನೊಂದು ನೆಗೆಟಿವ್ ಅಂತ ಹೇಳಿದ್ರೆ ಮೈಲೇಜ್ ವಿಷಯಕ್ಕೆ ಬಂದರೆ ಇದು ನಿಮಗೆ 27 ಅಂತ ಕಂಪೆನಿಯವರು ಕ್ಲೇಮ್ ಮಾಡಿದರು ಸಹ. ಜಾಸ್ತಿ RPM ಅಲ್ಲಿ ನೀವು ಓಡಿಸಿದರೆ 27 ಸಿಗೋದಿಲ್ಲ, 22ರವರೆಗೆ ಡ್ರಾಪ್ ಆಗ್ತದೆ. ಹಾಗೆಲ್ಲ ಇನ್ನು ಪಾಸಿಟಿವ್ ಮಾತಾಡೋದಾದರೆ ನಿಮಗೆ ರೈಡಿಂಗ್ ಕಂಫರ್ಟ್ ಉಂಟು. ಇದು ಟೂರರ್ ಎಡಿಷನ್ ಆಗಿರೋದ್ರಿಂದ ಹೋಗ್ಬೋದು ಎಷ್ಟು ದೂರ ಕೂಡ. ಈ ಗಾಡಿ ಓನರ್ ನನ್ನ ಬ್ರದರ್ ಕೌಶಿಕ್. ಸೊ ಬಿಗ್ ಥ್ಯಾಂಕ್ಸ್ ಟು ಕೌಶಿಕ್ ಈ ಗಾಡಿನ ಓಡಿಸಿ ರಿವ್ಯೂ ಮಾಡಲಿಕ್ಕೆ ಕೊಟ್ಟದಕ್ಕೆ. ಗಾಡಿ 0 to 100 ವೆರಿ ಫಾಸ್ಟು. ಅಷ್ಟೇ ಸ್ನೇಹಿತರೆ, ಇದೊಂದು ಚಿಕ್ಕ ಡಾಮಿನರ್ 400ನ ಎಕ್ಸ್ಪೀರಿಯನ್ಸ್ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. See you in next video. Bye.